Good morning, students. Today's topic is transpose of a matrix. Today's topic is transpose of a matrix. What do you mean by transpose of a matrix? Anta heladre, if capital A is equal to Aij is a matrix of order m cross n. If capital A is equal to Aij is a matrix of order m cross n, then transpose of a matrix is defined as every row of this matrix, rows are interchanged by the column. Rows are interchanged by the column. If capital A is equal to Aij is a matrix of order m cross n, then the interchanging of rows into columns is called transpose of a matrix. What do you mean by transpose of a matrix? Andre, if capital A is equal to Aij is a matrix of order m cross n, then the interchanging of rows into columns is called transpose of a matrix. Transpose of a matrix andre yavade ondu matrix anna kottaga adra rows ididdanna column aagi convert maadbeku, column ididdanna row aagi convert maadbeku. Yavadaru ond maadbeku, eradannu maadadalla. For example, if capital A is equal to 1 2 3 4 minus 1 3, if this is the given matrix of order 3 cross 2, then the transpose of a matrix is denoted by A transpose or A power dash hakadrunu transpose anna represent madutte, athwa yena power T baradrunu transpose of a matrix anna represent madutte. A transpose andre that is represented by A power T athwa A dash. A dash represents the transpose of a matrix. For example, if capital A is equal to 1, 2, 3, 4, minus 1 and 3 is of order 3 cross 2, then what do you mean by A transpose? Definition ne helo prakara, rows is interchanged with the column. Rows becomes columns, columns becomes rows. That means first row becomes first column. First row will become first column. First row 1, 2 ididena agate, 1, 2 agate. Sarina? Next, second row ididena agate, second column agate. Third row ididena agate, third column agate. That is 3 cross 2 ididu, 2 cross 3 aitu. This is called transpose of a matrix. Transpose of a matrix andre gotaita, rows is converted into columns. Rows are interchanged as columns. That is, interchanging of rows into columns is called the transpose of a matrix. Transpose of a matrix andre artha agidala. Another example for transpose of a matrix, 1, 2, 3, 4. What is the transpose of this matrix? A transpose. A transpose means rows is interchanged into columns. First row elements any day? 1 matte 2 ide is interchanged with column. First column element is 1 matte 2. Second row element is 3 comma 4. This can be written as 3 comma 4. Ili 2 cross 2 order n change agala, rows is converted into columns. Then another example for transpose of a matrix, if capital A is equal to ondu 3 cross 3 matrix tagolana. Simple namak bayi baro number galane barita hogona, 1, 2, 3, 4, 5, 6, 7, 8, 9. Then what is the transpose of this given 3 cross 3 matrix? First row has to be
ಫಸ್ಟ್ ರೋನ ಏನಂತ ಬರಿಬೇಕು, ಫಸ್ಟ್ ಕಾಲಮ್ ಅಂತ ಬರಿಬೇಕು. ಒನ್ ಟೂ ತ್ರೀ, ಒನ್ ಟೂ ತ್ರೀ, ಫಸ್ಟ್ ರೋ ಎಲಿಮೆಂಟ್ ವಿಲ್ ಬಿಕಮ್ ಫಸ್ಟ್ ಕಾಲಮ್ ಎಲಿಮೆಂಟ್. ದಟ್ ಮೀನ್ಸ್ ಒನ್ ಟೂ ತ್ರೀ. ದೆನ್ ಸೆಕೆಂಡ್ ರೋ ಎಲಿಮೆಂಟ್ ಈಸ್ ರಿಟನ್ ಇನ್ ಸೆಕೆಂಡ್ ಕಾಲಮ್, ಫೋರ್ ಫೈವ್ ಸಿಕ್ಸ್. ಥರ್ಡ್ ರೋ ಎಲಿಮೆಂಟ್ ಈಸ್ ರಿಟನ್ ಇನ್ ಥರ್ಡ್ ಕಾಲಮ್, ಸೆವೆನ್ ಏಯ್ಟ್ ನೈನ್. ದಿಸ್ ಇಸ್ ಕಾಲ್ಡ್ ಟ್ರಾನ್ಸ್ಪೋಸ್ ಆಫ್ ಅ ಮ್ಯಾಟ್ರಿಕ್ಸ್. ದಿಸ್ ಇಸ್ ಕಾಲ್ಡ್ ಟ್ರಾನ್ಸ್ಪೋಸ್ ಆಫ್ ಅ ಮ್ಯಾಟ್ರಿಕ್ಸ್. ದೆನ್ ಪ್ರಾಪರ್ಟೀಸ್ ಆಫ್ ಟ್ರಾನ್ಸ್ಪೋಸ್ ಆಫ್ ಅ ಮ್ಯಾಟ್ರಿಕ್ಸ್. ಪ್ರಾಪರ್ಟೀಸ್ ಆಫ್ ಟ್ರಾನ್ಸ್ಪೋಸ್ ಆಫ್ ಅ ಮ್ಯಾಟ್ರಿಕ್ಸ್, ಎ ಡ್ಯಾಶ್ ಅಂತಂದ್ರು ಮತ್ತು ಎ ಪವರ್ ಟಿ ಅಂತಂದ್ರು ಟ್ರಾನ್ಸ್ಪೋಸ್ ಆಫ್ ಅ ಮ್ಯಾಟ್ರಿಕ್ಸ್. ದೆನ್ ವಾಟ್ ಆರ್ ದ ಪ್ರಾಪರ್ಟೀಸ್ ಆಫ್ ದ ಟ್ರಾನ್ಸ್ಪೋಸ್ ಆಫ್ ಅ ಮ್ಯಾಟ್ರಿಕ್ಸ್ ಅಂತಂದರೆ ಬೇಸಿಕ್ ಕಂಡೀಷನ್, ಎ ಟ್ರಾನ್ಸ್ಪೋಸ್ ಹೋಲ್ ಟ್ರಾನ್ಸ್ಪೋಸ್ ಇಸ್ ಈಕ್ವಲ್ ಟು ಎ. ಎ ಟ್ರಾನ್ಸ್ಪೋಸ್ ಹೋಲ್ ಟ್ರಾನ್ಸ್ಪೋಸ್ ಇಸ್ ಈಕ್ವಲ್ ಟು ಎ. ಫಾರ್ ಎಕ್ಸಾಂಪಲ್, ಇಫ್ ಕ್ಯಾಪಿಟಲ್ ಎ ಇಸ್ ಈಕ್ವಲ್ ಟು ಒನ್ ಟೂ ತ್ರೀ ಫೋರ್, ದೆನ್ ವಾಟ್ ಡು ಯು ಮೀನ್ ಬೈ ಎ ಟ್ರಾನ್ಸ್ಪೋಸ್? ನಮಗೆ ಗೊತ್ತಿರೋ ಪ್ರಕಾರ ಫಸ್ಟ್ ರೋ ವಿಲ್ ಬಿಕಮ್ ಫಸ್ಟ್ ಕಾಲಮ್, ಸೆಕೆಂಡ್ ರೋ ವಿಲ್ ಬಿಕಮ್ ಸೆಕೆಂಡ್ ಕಾಲಮ್. ದೆನ್ ಎ ಟ್ರಾನ್ಸ್ಪೋಸ್ಗೆ ಮತ್ತೆ ಟ್ರಾನ್ಸ್ಪೋಸ್, ಎ ಟ್ರಾನ್ಸ್ಪೋಸ್ಗೆ ಮತ್ತೆ ಟ್ರಾನ್ಸ್ಪೋಸ್ ಮಾಡಿದ್ರೆ ಫಸ್ಟ್ ರೋ ವಿಲ್ ಬಿಕಮ್ ಫಸ್ಟ್ ಕಾಲಮ್, ಸೆಕೆಂಡ್ ರೋ ವಿಲ್ ಬಿಕಮ್ ಸೆಕೆಂಡ್ ಕಾಲಮ್. ಸೊ ಒನ್ ಟೂ ತ್ರೀ ಫೋರ್, ಎ ಟ್ರಾನ್ಸ್ಪೋಸ್ ಹೋಲ್ ಟ್ರಾನ್ಸ್ಪೋಸ್ ಇಸ್ ನಥಿಂಗ್ ಬಟ್ ದ ಮ್ಯಾಟ್ರಿಕ್ಸ್ ಎ ಓನ್ಲಿ. ದಟ್ ಮೀನ್ಸ್ ಎ ಟ್ರಾನ್ಸ್ಪೋಸ್ ಹೋಲ್ ಟ್ರಾನ್ಸ್ಪೋಸ್ ವಿಲ್ ಬಿಕಮ್ ಎ ಓನ್ಲಿ. ನೆಕ್ಸ್ಟ್ ಸೆಕೆಂಡ್ ಒನ್, ಎ ಪ್ಲಸ್ ಬಿ ಹೋಲ್ ಟ್ರಾನ್ಸ್ಪೋಸ್ ಇಸ್ ಈಕ್ವಲ್ ಟು ಎ ಟ್ರಾನ್ಸ್ಪೋಸ್ ಪ್ಲಸ್ ಬಿ ಟ್ರಾನ್ಸ್ಪೋಸ್. ಸಮ್ ಆಫ್ ಟು ಮೆಟ್ರಿಸಸ್ನ ಹೋಲ್ ಟ್ರಾನ್ಸ್ಪೋಸ್ ಇಸ್ ನಥಿಂಗ್ ಬಟ್ ಎ ಟ್ರಾನ್ಸ್ಪೋಸ್ ಪ್ಲಸ್ ಬಿ ಟ್ರಾನ್ಸ್ಪೋಸ್. ದೆನ್ ಥರ್ಡ್ ಪ್ರಾಪರ್ಟಿ ಈಸ್ ಎ ಮೈನಸ್ ಬಿ ಹೋಲ್ ಟ್ರಾನ್ಸ್ಪೋಸ್ ಇಸ್ ಈಕ್ವಲ್ ಟು ಎ ಟ್ರಾನ್ಸ್ಪೋಸ್ ಮೈನಸ್ ಬಿ ಟ್ರಾನ್ಸ್ಪೋಸ್. ದ ಥರ್ಡ್ ಪ್ರಾಪರ್ಟಿ ಈಸ್ ಎ ಮೈನಸ್ ಬಿ ಹೋಲ್ ಟ್ರಾನ್ಸ್ಪೋಸ್ ಇಸ್ ಈಕ್ವಲ್ ಟು ಎ ಟ್ರಾನ್ಸ್ಪೋಸ್ ಮೈನಸ್ ಬಿ ಟ್ರಾನ್ಸ್ಪೋಸ್. ದೆನ್ ಫೋರ್ತ್ ಪ್ರಾಪರ್ಟಿ, ಎ ಇಂಟು ಬಿ ಹೋಲ್ ಟ್ರಾನ್ಸ್ಪೋಸ್. ಎ ಇಂಟು ಬಿ ಹೋಲ್ ಟ್ರಾನ್ಸ್ಪೋಸ್ ಇಸ್ ಈಕ್ವಲ್ ಟು, ಕೇರ್ಫುಲ್ಲಾಗಿ ನೋಡ್ಕೊಳ್ಳಿ, ಎ ಇಂಟು ಬಿ ಹೋಲ್ ಟ್ರಾನ್ಸ್ಪೋಸ್ ಇಸ್ ಈಕ್ವಲ್ ಟು ಬಿ ಟ್ರಾನ್ಸ್ಪೋಸ್ ಇಂಟು ಎ ಟ್ರಾನ್ಸ್ಪೋಸ್. ಎ ಟ್ರಾನ್ಸ್ಪೋಸ್ ಇಂಟು ಬಿ ಟ್ರಾನ್ಸ್ಪೋಸ್ ಅಲ್ಲ ಇಲ್ಲಿ, ಎ ಇಂಟು ಬಿ ಹೋಲ್ ಟ್ರಾನ್ಸ್ಪೋಸ್ ಇಸ್ ಈಕ್ವಲ್ ಟು ಬಿ ಟ್ರಾನ್ಸ್ಪೋಸ್ ಇಂಟು ಎ ಟ್ರಾನ್ಸ್ಪೋಸ್. ಕೇರ್ಫುಲ್ಲಾಗಿರಿ, ಎ ಇಂಟು ಬಿ ಇರ್ತಾ ಇಲ್ಲಿ, ಬಿ ಇಂಟು ಎ ಆಗತ್ತೆ. ಎ ಇಂಟು ಬಿ ಹೋಲ್ ಟ್ರಾನ್ಸ್ಪೋಸ್ ಇಸ್ ಈಕ್ವಲ್ ಟು ಬಿ ಟ್ರಾನ್ಸ್ಪೋಸ್ ಇಂಟು ಎ ಟ್ರಾನ್ಸ್ಪೋಸ್. ನೆಕ್ಸ್ಟ್ ಫಿಫ್ತ್ ಪ್ರಾಪರ್ಟಿ ಈಸ್ ಕೆ ಇಂಟು ಎ ಹೋಲ್ ಟ್ರಾನ್ಸ್ಪೋಸ್ ಇಸ್ ಈಕ್ವಲ್ ಟು ಕೆ ಇಂಟು ಎ ಟ್ರಾನ್ಸ್ಪೋಸ್. ಕೆ ಇಂಟು ಎ ಹೋಲ್ ಟ್ರಾನ್ಸ್ಪೋಸ್ ಇಸ್ ನಥಿಂಗ್ ಬಟ್ ಕೆ ಇಂಟು ಎ ಟ್ರಾನ್ಸ್ಪೋಸ್. ಸೊ ದೀಸ್ ಆರ್ ಸಮ್ ಪ್ರಾಪರ್ಟೀಸ್ ಆಫ್ ಟ್ರಾನ್ಸ್ಪೋಸ್ ಆಫ್ ಅ ಮ್ಯಾಟ್ರಿಕ್ಸ್. ರಿಪೀಟ್ ಮಾಡ್ತೀನಿ ನೋಡ್ಕೊಳ್ಳಿ, ಎ ಟ್ರಾನ್ಸ್ಪೋಸ್ ಹೋಲ್ ಟ್ರಾನ್ಸ್ಪೋಸ್ ಇಸ್ ಈಕ್ವಲ್ ಟು ಎ, ಎಕ್ಸಾಂಪಲನ್ನು ಇಲ್ಲಿ ತೋರಿಸಿದ್ದೀನಿ. ಸೇಮ್ ವೇ ಎ ಪ್ಲಸ್ ಬಿ ಹೋಲ್ ಟ್ರಾನ್ಸ್ಪೋಸ್ ಇಸ್ ನಥಿಂಗ್ ಬಟ್ ಎ ಟ್ರಾನ್ಸ್ಪೋಸ್ ಪ್ಲಸ್ ಬಿ ಟ್ರಾನ್ಸ್ಪೋಸ್. ಎ ಮೈನಸ್ ಬಿ ಹೋಲ್ ಟ್ರಾನ್ಸ್ಪೋಸ್ ಇಸ್ ಈಕ್ವಲ್ ಟು ಎ ಟ್ರಾನ್ಸ್ಪೋಸ್ ಮೈನಸ್ ಬಿ ಟ್ರಾನ್ಸ್ಪೋಸ್. ಫೋರ್ತ್ ಒನ್, ಎ ಇಂಟು ಬಿ ಹೋಲ್ ಟ್ರಾನ್ಸ್ಪೋಸ್ ಇಸ್ ಈಕ್ವಲ್ ಟು ಬಿ ಟ್ರಾನ್ಸ್ಪೋಸ್ ಇಂಟು ಎ ಟ್ರಾನ್ಸ್ಪೋಸ್. ಬಿ ಕೇರ್ಫುಲ್ ಹಿಯರ್, ಎ ಇಂಟು ಬಿ ಹೋಲ್ ಟ್ರಾನ್ಸ್ಪೋಸ್ ಇಸ್ ಈಕ್ವಲ್ ಟು ಬಿ ಟ್ರಾನ್ಸ್ಪೋಸ್ ಇಂಟು ಎ ಟ್ರಾನ್ಸ್ಪೋಸ್. ನೆಕ್ಸ್ಟ್ ಕೆ ಇಂಟು ಎ ಹೋಲ್ ಟ್ರಾನ್ಸ್ಪೋಸ್ ಇಸ್ ನಥಿಂಗ್ ಬಟ್ ಕೆ ಇಂಟು ಎ ಟ್ರಾನ್ಸ್ಪೋಸ್. ದೀಸ್ ಆರ್ ಸಮ್ ಪ್ರಾಪರ್ಟೀಸ್ ಆಫ್ ಟ್ರಾನ್ಸ್ಪೋಸ್ ಆಫ್ ಅ ಮ್ಯಾಟ್ರಿಕ್ಸ್. ದೆನ್ ಲೆಟ್ ಅಸ್ ವಿಚ್ ಆನ್ ಟು ಸಮ್ ಪ್ರಾಬ್ಲಮ್ಸ್ ಆಫ್ ಮ್ಯಾಟ್ರಿಕ್ಸ್, ಟ್ರಾನ್ಸ್ಪೋಸ್ ಆಫ್ ಅ ಮ್ಯಾಟ್ರಿಕ್ಸ್. ಫಸ್ಟ್ ಪ್ರಾಬ್ಲಮ್, ಇಫ್ ಕ್ಯಾಪಿಟಲ್ ಎ ಇಸ್ ಈಕ್ವಲ್ ಟು ಟೂ ತ್ರೀ ಫೋರ್ ಫೈವ್ ಆ್ಯಂಡ್ ಕ್ಯಾಪಿಟಲ್ ಬಿ ಇಸ್ ಈಕ್ವಲ್ ಟು ಸಿಕ್ಸ್ ಸೆವೆನ್ ಏಯ್ಟ್ ನೈನ್, ದೆನ್ ಫೈಂಡ್ ಎ ಇಂಟು ಬಿ ಟ್ರಾನ್ಸ್ಪೋಸ್ ಆ್ಯಂಡ್ ಎ ಟ್ರಾನ್ಸ್ಪೋಸ್ ಇಂಟು ಬಿ.
find A into B transpose and A transpose into B. So first we have to calculate A transpose and B transpose. First A transpose antandre artha first row is interchanged with first column, that is 2 3 4 5 A transpose. Then B transpose anna hege bariyodu 6 7 8 9, this is our B transpose. Next what we have to calculate A into B transpose. So yen baribeku A into B transpose. A into B transpose. A matrix enide 2 3 4 5. B transpose enide 6 8 7 9 is equal to. Iga idna multiply madbeku. First row with first column. 2 6 za 12 plus 3 7 za 21. Next, so first row with second column. So 2 8 za 16 plus 9 3 za 27. Then 4 6 za 24 plus 5 7 za 35. Next second row with last column 8 4 za 32 plus 5 9 za 45. That is equal to, simplify maadi, 12 plus 21, 31, 33, 27 plus 16. So 20 plus 10, 30, 30 plus 7, 37, 37 plus 6, 43. Then 24 plus 35. So 5 plus 4, 9, 3 plus 2, 5. Then 5 plus 2, 7, 4 plus 3, 7. This is A into B transpose. Next is A transpose into B. A transpose into B. A transpose is given by 2, 4, 3, 5. Is multiplied with B. B matrix is 6, 7, 8, 9. So multiply madadre. So first row is multiplied with. So first row is multiplied with first column, right? 2 6 za 12 plus 4 8 za 32. Next first row with second column. So that is 7 2 za 14 plus 4 9 za 36. Then 3 6 za second row is multiplied with first column. 6 3 za 18 plus 5 8 za 40. Next second row with last column 3 7 za 21 plus 5 9 za 45. Add madadre. So 2 plus 2 4. 2 plus 2 4. 32 plus 12 44. Then 36 plus 4 40. 40 plus 10 50. 40 plus 18, 58, 40 plus 20, 60, 66. So A transpose into B is 44, 50, 58, 66. A into B transpose is 33, 43, 59, mathe 77. Hence the solution. Artha aita? Next problem. If capital A is equal to cos x sin x minus sin x cos x, then prove that A into A dash is equal to A dash into A is equal to I. A dash represents
transpose of a matrix. So A dash andre avare kottiro prakara row is interchanged with column. First row becomes first column. So that means cos x sin x, then minus sin x cos x. This is A transpose, right? A transpose is cos x minus sin x cos x. Then in prove madbeku, A into A transpose is equal to identity matrix, and A transpose into A is equal to identity matrix. So first A into A transpose anna madana. A into A transpose, that is cos x sin x minus sin x cos x. This is multiplied with cos x minus sin x cos x. Multiply madadre, so cos x into cos x cos square x plus sin x into sin square x. Then first row is multiplied with second column. So cos x into minus cos x into sin x plus sin x into cos x. Sin x into cos x. Then second row is multiplied with first column minus sin x into cos x minus sin x into cos x plus cos x into sin x. Cos x into sin x. Next second row with last column minus sin x plus sin square x into cos x cos square x. So we get in sigate cos square x plus sin square x one identity. So this cancels, we remain with zero. These two get cancels, we remain with zero. Sin square x plus cos square x is equal to one. That is our identity matrix. So A into A transpose is equal to identity matrix. Then A transpose into I madbeku. A transpose into A, sorry. A transpose into A antandre modulu cos x barutte minus sin x amele sin x matte cos x. Idanna naven madbeku A jothe multiply madbeku. Cos x sin x minus sin x matte cos x multiply madidre. So first row is multiplied with first column cos x cos square x plus minus sin x plus sin square x. Then cos x into first row is multiplied with second column cos x into sin x cos x minus sin x into cos x. Next second row with first column sin x into cos x plus cos x into minus cos x into sin x. Then last row with last column sin x sin square x plus cos x cos square x. So we get in sigate cos square x plus sin square x one sigate. So these two get cancels zero. These two get cancels zero. Sin square x plus cos square x is one. That is identity matrix of order 2×2. So we have proved the result. Arthaita? Next problem. Next problem. If capital A is equal to 2, 3, 0, -4, capital B is equal to 1,
5, 2, 0. Then prove that A into B whole transpose is equal to B transpose into A transpose. We have to prove that A into B whole transpose is equal to B transpose into A transpose. So ಇಲ್ಲಿ ಟ್ರಾನ್ಸ್ಪೋಸ್ನ ಕಾನ್ಸೆಪ್ಟ್ ಗೊತ್ತಿರಬೇಕು, ಮಲ್ಟಿಪ್ಲಿಕೇಶನ್ ಗೊತ್ತಿರಬೇಕು, ಜೊತೆಗೆ ಟ್ರಾನ್ಸ್ಪೋಸ್ನ ಪ್ರಾಪರ್ಟಿ ಗೊತ್ತಿರಬೇಕು. ಸೊ ನಾಲ್ಕನೇ ಪ್ರಾಪರ್ಟಿ ನಾನು ಹೇಳ್ದ ಹಾಗೆ ಎ ಇಂಟು ಬಿ ಹೋಲ್ ಟ್ರಾನ್ಸ್ಪೋಸ್ ಇಸ್ ಈಕ್ವಲ್ ಟು ಬಿ ಟ್ರಾನ್ಸ್ಪೋಸ್ ಇಂಟು ಎ ಟ್ರಾನ್ಸ್ಪೋಸ್ ಅಂತ ಹೇಳಿದ್ದೀನಿ. ಆ ಪ್ರಾಪರ್ಟಿಯನ್ನು ನಾವೀಗಿಲ್ಲಿ ಪ್ರೂವ್ ಮಾಡ್ತಾ ಇದ್ದೀವಿ. ಸೊ ಫಸ್ಟ್ ಏನು ಕ್ಯಾಲ್ಕುಲೇಟ್ ಮಾಡಬೇಕು, ಎ ಇಂಟು ಬಿ ಕ್ಯಾಲ್ಕುಲೇಟ್ ಮಾಡ್ಕೋಬೇಕು. ಸೊ ಎ ಇಂಟು ಬಿ ಮೊದಲು ಮಲ್ಟಿಪ್ಲೈ ಮಾಡ್ಕೊಂಡು ಬಿಡೋಣ. ಎ ಇಂಟು ಬಿ ಅಂದರೆ ಸೊ ಮಲ್ಟಿಪ್ಲಿಕೇಶನ್, ಮ್ಯಾಟ್ರಿಕ್ಸ್ ಮಲ್ಟಿಪ್ಲಿಕೇಶನ್ ನಮಗೆ ಬರುತ್ತೆ. ಸೊ ಹಾಗಾಗಿ ಫಸ್ಟ್ ರೋ ವಿತ್ ಫಸ್ಟ್ ಕಾಲಮ್, ಫಸ್ಟ್ ರೋ ವಿತ್ ಫಸ್ಟ್ ಕಾಲಮ್, 2 1s are 2 ಪ್ಲಸ್ 3 2s are 6, 2 5s are 10 ಪ್ಲಸ್ 0. ಸೆಕೆಂಡ್ ರೋ ವಿತ್ ಫಸ್ಟ್ ಕಾಲಮ್ 0 ಮೈನಸ್ 8. ಸೆಕೆಂಡ್ ರೋ ವಿತ್ ಸೆಕೆಂಡ್ ಕಾಲಮ್ 0 ಪ್ಲಸ್ 0. 0 ಇಂಟು 5 0, ಮೈನಸ್ 4 ಇಂಟು 0 0. ಸೊ ಎ ಇಂಟು ಬಿ ಏನಾಗುತ್ತೆ, 6 plus 2 8 10, ಮೈನಸ್ 8 0. ದಿಸ್ ಇಸ್ ಎ ಇಂಟು ಬಿ. ಅವ್ರೇನು ಕೊಟ್ಟಿದ್ದಾರೆ, ಎ ಇಂಟು ಬಿ ಹೋಲ್ ಟ್ರಾನ್ಸ್ಪೋಸ್ ಅಂತಿದ್ದಾರೆ. ಎ ಇಂಟು ಬಿ ಹೋಲ್ ಟ್ರಾನ್ಸ್ಪೋಸ್, ಟ್ರಾನ್ಸ್ಪೋಸ್ ಅಂದರೆ ಇದು ಎ ಇಂಟು ಬಿ ಮ್ಯಾಟ್ರಿಕ್ಸ್, ಈ ಮ್ಯಾಟ್ರಿಕ್ಸ್ನ ಟ್ರಾನ್ಸ್ಪೋಸ್. ರೋ ಈಸ್ ಕನ್ವರ್ಟೆಡ್ ಇಂಟು ಕಾಲಮ್, ರೋ ಈಸ್ ಕನ್ವರ್ಟೆಡ್ ಇಂಟು ಕಾಲಮ್ ಅಂತಂದರೆ ಎ 8 10, ಮೈನಸ್ 8 0. ಕಾಲ್ ದಿಸ್ ಈಕ್ವೇಶನ್ ನಂಬರ್ 1. ಎ ಇಂಟು ಬಿ ಹೋಲ್ ಟ್ರಾನ್ಸ್ಪೋಸನ್ನು ಕ್ಯಾಲ್ಕುಲೇಟ್ ಮಾಡಿದ್ದೀವಿ. ನೆಕ್ಸ್ಟ್ ವಾಟ್ ವಿ ಹ್ಯಾವ್ ಟು ಕ್ಯಾಲ್ಕುಲೇಟ್, ಬಿ ಟ್ರಾನ್ಸ್ಪೋಸ್ ಇಂಟು ಎ ಟ್ರಾನ್ಸ್ಪೋಸ್. ಸೊ ಫಸ್ಟ್ ವಿ ಹ್ಯಾವ್ ಟು ಕ್ಯಾಲ್ಕುಲೇಟ್ ಬಿ ಟ್ರಾನ್ಸ್ಪೋಸ್, ಬಿ ಟ್ರಾನ್ಸ್ಪೋಸ್ ಅಥವಾ ಬಿ ಡ್ಯಾಶ್. ಬಿ ಡ್ಯಾಶ್ ಅಂತಂದರೆ ರೋ ಈಸ್ ಇಂಟರ್ಚೇಂಜ್ ವಿತ್ ಕಾಲಮ್. 1 5 ಇದ್ದಿದ್ದು ಏನಾಗುತ್ತೆ, 1 5 ರೋ ಇದ್ದಿದ್ದು 1 5 ಕಾಲಮ್ ಆಗುತ್ತೆ. ದೆನ್ 2 0 ಬಿ ಟ್ರಾನ್ಸ್ಪೋಸ್. ಎ ಟ್ರಾನ್ಸ್ಪೋಸ್ ಏನಾಗುತ್ತೆ, 2 3 0 -4. ಈಗ ನಾವು ಬಿ ಟ್ರಾನ್ಸ್ಪೋಸ್ ಇಂಟು ಎ ಟ್ರಾನ್ಸ್ಪೋಸ್ ಮಾಡಬೇಕು. ಬಿ ಟ್ರಾನ್ಸ್ಪೋಸ್ ಅಂದರೆ 1 2 5 0, ಇದನ್ನು ಮಲ್ಟಿಪ್ಲೈ ವಿತ್ 2 0 3 -4. ಇದನ್ನು ಮಲ್ಟಿಪ್ಲೈ ಮಾಡಿದ್ರೆ ಫಸ್ಟ್ ರೋ ಇಸ್ ಮಲ್ಟಿಪ್ಲೈಡ್ ವಿತ್ ಫಸ್ಟ್ ಕಾಲಮ್. ಇದು ಕಾಲಮ್ 1, ಇದು ರೋ 1. ಸೊ 1 into 2 1 into 2 2 ಪ್ಲಸ್ 2 3s are 6. ನೆಕ್ಸ್ಟ್ ಫಸ್ಟ್ ರೋ ಇಸ್ ಮಲ್ಟಿಪ್ಲೈಡ್ ವಿತ್ ಸೆಕೆಂಡ್ ಕಾಲಮ್, 1 into 0 0 ಪ್ಲಸ್ 2 into -4 -8. ದೆನ್ ಸೆಕೆಂಡ್ ರೋ ಇಸ್ ಮಲ್ಟಿಪ್ಲೈಡ್ ವಿತ್ ಸೆಕೆಂಡ್ ಕಾಲಮ್, 5 2s are 10 ಪ್ಲಸ್ 3 into 0 0. ದೆನ್ ಸೆಕೆಂಡ್ ರೋ ಇಸ್ ಮಲ್ಟಿಪ್ಲೈಡ್ ವಿತ್ ಸೆಕೆಂಡ್ ಕಾಲಮ್, 5 into 0 0 ಪ್ಲಸ್ ಮೈನಸ್ 4 into 0 0. ಸೊ ವಿ ರಿಮೈನ್ ವಿತ್ 6 plus 2 8 -8 10 0. ಕಾಲ್ ದಿಸ್ ಈಕ್ವೇಶನ್ ನಂಬರ್ 2. ಫ್ರಮ್ ಈಕ್ವೇಶನ್ 1 ಆ್ಯಂಡ್ ಈಕ್ವೇಶನ್ 2, ಫ್ರಮ್ 1 and 2 ವಾಟ್ ಯು ಕ್ಯಾನ್ ಕನ್ಕ್ಲೂಡ್, ಎ ಇಂಟು ಬಿ ಹೋಲ್ ಟ್ರಾನ್ಸ್ಪೋಸ್ ಈಸ್ ನಥಿಂಗ್ ಬಟ್ ಬಿ ಟ್ರಾನ್ಸ್ಪೋಸ್ ಎ ಟ್ರಾನ್ಸ್ಪೋಸ್. ಬಿಕಾಸ್ ದ ಎಲಿಮೆಂಟ್ ಮ್ಯಾಟ್ರಿಕ್ಸ್, ಸಾರಿ, ಬಿ ಇಂಟು ಎ ಹೋಲ್ ಟ್ರಾನ್ಸ್ಪೋಸ್ನ ಮ್ಯಾಟ್ರಿಕ್ಸ್ ಏನಿದೆಯೋ, ಎ ಇಂಟು ಬಿ ಹೋಲ್ ಟ್ರಾನ್ಸ್ಪೋಸ್ನ ಮ್ಯಾಟ್ರಿಕ್ಸ್ ಸಹ ಅದೇ ಬಂದಿದೆ. ಸೊ ವಿ ಕ್ಯಾನ್ ಕನ್ಕ್ಲೂಡ್ ಎ ಇಂಟು ಬಿ ಹೋಲ್ ಟ್ರಾನ್ಸ್ಪೋಸ್ ಇಸ್ ಈಕ್ವಲ್ ಟು ಬಿ ಟ್ರಾನ್ಸ್ಪೋಸ್ ಇಂಟು ಎ ಟ್ರಾನ್ಸ್ಪೋಸ್. ನೆಕ್ಸ್ಟ್ ಪ್ರಾಬ್ಲಮ್, ಕ್ಯಾಪಿಟಲ್ ಎ ಇಸ್ ಈಕ್ವಲ್ ಟು -2 4 5, ಕ್ಯಾಪಿಟಲ್ ಬಿ ಇಸ್ ಈಕ್ವಲ್ ಟು 1 3 -6, ದೆನ್ ವೆರಿಫೈ ದಟ್ ಎ ಇಂಟು ಬಿ ಹೋಲ್ ಟ್ರಾನ್ಸ್ಪೋಸ್ ಇಸ್ ಈಕ್ವಲ್ ಟು ಬಿ ಟ್ರಾನ್ಸ್ಪೋಸ್ ಇಂಟು ಎ ಟ್ರಾನ್ಸ್ಪೋಸ್. ರೈಟ್, ಸೊ ಮ್ಯಾಟ್ರಿಕ್ಸ್ ಎ ಕೊಟ್ಟಿದ್ದಾರೆ, ಮ್ಯಾಟ್ರಿಕ್ಸ್ ಬಿ ಕೊಟ್ಟಿದ್ದಾರೆ. ವಿ ಹ್ಯಾವ್ ಟು ಪ್ರೂವ್ ಎ ಇಂಟು ಬಿ ಹೋಲ್ ಟ್ರಾನ್ಸ್ಪೋಸ್ ಇಸ್ ಈಕ್ವಲ್ ಟು ಬಿ ಟ್ರಾನ್ಸ್ಪೋಸ್ ಇಂಟು ಎ ಟ್ರಾನ್ಸ್ಪೋಸ್. ರೈಟ್, ಸೊ ಫಸ್ಟು
ಎ ಇಂಟು ಬಿ ಮಾಡ್ಕೋಬೇಕು. ಎ ಇಂಟು ಬಿ ಹೇಗೆ ಮಾಡ್ಕೊಳ್ಳೋದು? ಫಸ್ಟು ಎ ಇಂಟು ಬಿ ಮಾಡಿಬಿಡೋಣ. ಸೊ ಎ ಇಂಟು ಬಿ ಅಂತಂದರೆ, ಸೊ ಫಸ್ಟ್ ರೋ ಈಸ್ ಮಲ್ಟಿಪ್ಲೈಡ್ ವಿತ್ ಫಸ್ಟ್ ಕಾಲಮ್, ರೈಟ್? ಇಲ್ಲಿ ಒಂದೊಂದೇ ಎಲಿಮೆಂಟ್ ಇದೆ, ಮಲ್ಟಿಪ್ಲೈ ಮಾಡೋದು ಸುಲಭ. ಸೊ ಹಾಗಾಗಿ ಫಸ್ಟ್ ರೋ ಈಸ್ ಮಲ್ಟಿಪ್ಲೈಡ್ ವಿತ್ ಫಸ್ಟ್ ಕಾಲಮ್ ಆರ್ ಒನ್, ಇದು ಸಿ ಒನ್, ರೈಟ್? ಸೊ ಫಸ್ಟ್ ರೋ ಈಸ್ ಮಲ್ಟಿಪ್ಲೈಡ್ ವಿತ್ ಫಸ್ಟ್ ಕಾಲಮ್, ಟೂ ಮೈನಸ್ ಟೂ ಇಂಟು ಒನ್ ಮೈನಸ್ ಟೂ. ಫಸ್ಟ್ ರೋ ಈಸ್ ಮಲ್ಟಿಪ್ಲೈಡ್ ವಿತ್ ಸೆಕೆಂಡ್ ಕಾಲಮ್, ಮೈನಸ್ ಟೂ ಇಂಟು ತ್ರೀ ಮೈನಸ್ ಸಿಕ್ಸ್. ಫಸ್ಟ್ ರೋ ಈಸ್ ಮಲ್ಟಿಪ್ಲೈಡ್ ವಿತ್ ಥರ್ಡ್ ಕಾಲಮ್, ಮೈನಸ್ ಟೂ ಇಂಟು ಮೈನಸ್ ಸಿಕ್ಸ್ ಟ್ವೆಲ್ವ್. ಫೋರ್ ಇಂಟು ಒನ್ ಫೋರ್. ಸೆಕೆಂಡ್ ರೋ ಈಸ್ ಮಲ್ಟಿಪ್ಲೈಡ್ ವಿತ್ ಫಸ್ಟ್ ಕಾಲಮ್, ಸೆಕೆಂಡ್ ರೋ ಈಸ್ ಮಲ್ಟಿಪ್ಲೈಡ್ ವಿತ್ ಸೆಕೆಂಡ್ ಕಾಲಮ್. ಫೋರ್ ತ್ರೀ ಝಾ ಟ್ವೆಲ್ವ್, ಫೋರ್ ಸಿಕ್ಸ್ ಝಾ ಟ್ವೆಂಟಿ ಫೋರ್. ಮಧ್ಯದಲ್ಲಿ ಪ್ಲಸ್ ಹಾಕಬೇಡಿ, ಕೇರ್ಫುಲ್ಲಾಗಿರಿ. ನೆಕ್ಸ್ಟ್ ಫೈವ್ ಒನ್ ಝಾ ಫೈವ್, ಫೈವ್ ತ್ರೀ ಝಾ ಫಿಫ್ಟೀನ್, ಫೈವ್ ಇಂಟು ಮೈನಸ್ ಸಿಕ್ಸ್ ಮೈನಸ್ ಥರ್ಟಿ. ದಿಸ್ ಇಸ್ ಎ ಇಂಟು ಬಿ. ಸೊ ಆರ್ಡರ್ ಆಫ್ ದ ಮ್ಯಾಟ್ರಿಕ್ಸ್ ಈಸ್ ತ್ರೀ ಕ್ರಾಸ್ ಒನ್. ಆರ್ಡರ್ ಆಫ್ ದಿಸ್ ಮ್ಯಾಟ್ರಿಕ್ಸ್ ಈಸ್ ಒನ್ ಕ್ರಾಸ್ ತ್ರೀ, ಒನ್ ರೋ ತ್ರೀ ಕಾಲಮ್ಸ್. ಇದರಲ್ಲಿ ತ್ರೀ ರೋಸ್ ಒನ್ ಕಾಲಮ್ಸ್. ದ ರಿಸಲ್ಟೆಂಟ್ ಮ್ಯಾಟ್ರಿಕ್ಸ್ ಈಸ್, ಇದೆರಡು ಹೊಟ್ಟೋದ್ರೆ ಆರ್ಡರ್ ಆಫ್ ದ ಮ್ಯಾಟ್ರಿಕ್ಸ್ ಈಸ್ ತ್ರೀ ಕ್ರಾಸ್ ತ್ರೀ, ರೈಟ್? ಆರ್ಡರನ್ನು ಕರೆಕ್ಟಾಗಿ ಕೇರ್ಫುಲ್ಲಾಗಿ ನೆನ್ಪಿಟ್ಕೋಬೇಕು. ಆರ್ಡರ್ ಈಸ್ ತ್ರೀ ಕ್ರಾಸ್ ತ್ರೀ. ನೆನ್ಪು ಬರಲಿಲ್ಲ ಅಂತಂದರೆ ಮೊದಲು ಆರ್ಡರನ್ನು ಬರ್ಕೊಂಡು ಆಮೇಲೆ ಮಲ್ಟಿಪ್ಲೈ ಮಾಡಬೇಕು. ಎ ಇಂಟು ಬಿ ಆಯಿತು. ಸೊ ನೆಕ್ಸ್ಟ್ ಎ ಇಂಟು ಬಿ ಹೋಲ್ ಟ್ರಾನ್ಸ್ಪೋಸ್ ಅಥವಾ ಡ್ಯಾಶ್ ಇಸ್ ಈಕ್ವಲ್ ಟು ರೋ ಈಸ್ ಇಂಟರ್ಚೇಂಜ್ ವಿತ್ ಕಾಲಮ್. ರೋ ಬಿಕಮ್ಸ್ ಕಾಲಮ್. ಮೈನಸ್ ಟೂ ಮೈನಸ್ ಸಿಕ್ಸ್ ಟ್ವೆಲ್ವ್, ಫೋರ್ ಟ್ವೆಲ್ವ್ ಮೈನಸ್ ಟ್ವೆಂಟಿ ಫೋರ್, ಫೈವ್ ಫಿಫ್ಟೀನ್ ಮೈನಸ್ ಥರ್ಟಿ ಈಸ್ ಎ ಇಂಟು ಬಿ ಹೋಲ್ ಟ್ರಾನ್ಸ್ಪೋಸ್. ದೆನ್ ಐ ವಾಂಟ್ ಟು ಚೆಕ್ ಫಾರ್ ಬಿ ಟ್ರಾನ್ಸ್ಪೋಸ್ ಇಂಟು ಎ ಟ್ರಾನ್ಸ್ಪೋಸ್. ಸೊ ಬಿ ಟ್ರಾನ್ಸ್ಪೋಸ್ ಅಂತಂದರೆ ರೋ ಮ್ಯಾಟ್ರಿಕ್ಸ್ ಈಸ್ ಕನ್ವರ್ಟೆಡ್ ಇಂಟು ಕಾಲಮ್ ಮ್ಯಾಟ್ರಿಕ್ಸ್. ಫಸ್ಟ್ ರೋ ಈಸ್ ಕನ್ವರ್ಟೆಡ್ ಇಂಟು ಫಸ್ಟ್ ಕಾಲಮ್. ದಿಸ್ ಈಸ್ ಬಿ ಟ್ರಾನ್ಸ್ಪೋಸ್. ದೆನ್ ಸೇಮ್ ವೇ ಎ ಟ್ರಾನ್ಸ್ಪೋಸ್. ಎ ಟ್ರಾನ್ಸ್ಪೋಸ್ ಎ ಡ್ಯಾಶ್ ಅಂತಂದರೆ ಕಾಲಮ್ ಮ್ಯಾಟ್ರಿಕ್ಸ್ ಈಸ್ ಕನ್ವರ್ಟೆಡ್ ಇಂಟು ರೋ ಮ್ಯಾಟ್ರಿಕ್ಸ್. ಸೊ ದಟ್ ಬಿಕಮ್ಸ್, ಸೊ ಫಸ್ಟ್ ರೋ ಬಿಕಮ್ಸ್ ಫಸ್ಟ್ ಕಾಲಮ್ ಮೈನಸ್ ಟೂ. ಸೆಕೆಂಡ್ ರೋ ಈಸ್ ಕನ್ವರ್ಟೆಡ್ ಇಂಟು ಸೆಕೆಂಡ್ ಕಾಲಮ್. ಥರ್ಡ್ ರೋ ಈಸ್ ಥರ್ಡ್ ರೋ ಬಿಕಮ್ಸ್ ಥರ್ಡ್ ಕಾಲಮ್, ರೈಟ್? ಸೊ ಬಿ ರೋ ಮ್ಯಾಟ್ರಿಕ್ಸ್ ಆಗಿತ್ತು, ಅದು ಕಾಲಮ್ ಮ್ಯಾಟ್ರಿಕ್ಸ್ ಆಯಿತು. ಎ ಕಾಲಮ್ ಮ್ಯಾಟ್ರಿಕ್ಸ್ ಆಗಿತ್ತು, ರೋ ಮ್ಯಾಟ್ರಿಕ್ಸ್ ಆಯಿತು. ದೆನ್ ಬಿ ಟ್ರಾನ್ಸ್ಪೋಸ್ ಇಂಟು ಎ ಟ್ರಾನ್ಸ್ಪೋಸ್, ಬಿ ಟ್ರಾನ್ಸ್ಪೋಸ್ ಇಂಟು ಎ ಟ್ರಾನ್ಸ್ಪೋಸ್. ಇದನ್ನು ಮಲ್ಟಿಪ್ಲೈ ಮಾಡಬೇಕು. ಹೇಗೆ ಮಲ್ಟಿಪ್ಲೈ ಮಾಡಬೇಕು ಅಂತಂದರೆ ಫಸ್ಟ್ ರೋ ಈಸ್ ಮಲ್ಟಿಪ್ಲೈಡ್ ವಿತ್ ಫಸ್ಟ್ ಕಾಲಮ್. ಫಸ್ಟ್ ರೋ ಈಸ್ ಮಲ್ಟಿಪ್ಲೈಡ್ ವಿತ್ ಫಸ್ಟ್ ಕಾಲಮ್. ಫಸ್ಟ್ ರೋ ಈಸ್ ಮಲ್ಟಿಪ್ಲೈಡ್ ವಿತ್ ಸೆಕೆಂಡ್ ಕಾಲಮ್. ಫಸ್ಟ್ ರೋ ಈಸ್ ಮಲ್ಟಿಪ್ಲೈಡ್ ವಿತ್ ಥರ್ಡ್ ಕಾಲಮ್. ಸೇಮ್ ವೇ ಸೆಕೆಂಡ್ ರೋ ಈಸ್ ಮಲ್ಟಿಪ್ಲೈಡ್ ವಿತ್ ಫಸ್ಟ್ ಕಾಲಮ್. ಸೆಕೆಂಡ್ ರೋ ಈಸ್ ಮಲ್ಟಿಪ್ಲೈಡ್ ವಿತ್ ಸೆಕೆಂಡ್ ಕಾಲಮ್. ಥರ್ಡ್ ರೋ ಸಾರಿ ಸೆಕೆಂಡ್ ರೋ ಈಸ್ ಮಲ್ಟಿಪ್ಲೈಡ್ ವಿತ್ ಥರ್ಡ್ ಕಾಲಮ್. ಸೊ ಒನ್ ಇಂಟು ಮೈನಸ್ ಟೂ ಮೈನಸ್ ಟೂ, ಒನ್ ಇಂಟು ಫೋರ್ ಫೋರ್, ಒನ್ ಇಂಟು ಫೈವ್ ಫೈವ್, ತ್ರೀ ಟೂ ಝಾ ಮೈನಸ್ ಸಿಕ್ಸ್, ತ್ರೀ ಫೋರ್ ಝಾ ಟ್ವೆಲ್ವ್, ತ್ರೀ ಫೈವ್ ಝಾ ಫಿಫ್ಟೀನ್, ಮೈನಸ್ ಸಿಕ್ಸ್ ಟೂ ಝಾ ಮೈನಸ್ ಟೂ ಇಂಟು ಮೈನಸ್ ಸಿಕ್ಸ್ ಇಂಟು ಮೈನಸ್ ಟೂ ದಟ್ ಈಸ್ ಪ್ಲಸ್ ಟ್ವೆಲ್ವ್, ಮೈನಸ್ ಸಿಕ್ಸ್ ಫೋರ್ ಝಾ ನಾಲ್ಕು ಇಪ್ಪತ್ನಾಲ್ಕು ವಿತ್ ನೆಗೆಟಿವ್ ಸೈನ್. ಸೊ ಮೈನಸ್ ಸಿಕ್ಸ್ ಇಂಟು ಫೈವ್ ಮೈನಸ್ ಥರ್ಟಿ, ಆರ ಇಲ್ಲಿ ಮೂವತ್ತು, ರೈಟ್? ದೆನ್ ಇದನ್ನು ಕಾಲಿಸಿ ಇಕ್ವೇಶನ್ ನಂಬರ್ ಒನ್, ಕಾಲಿಸಿ ಇಕ್ವೇಶನ್ ನಂಬರ್ ಟೂ ಕಂಪೇರ್ ಮಾಡಿ. ಮೈನಸ್ ಟೂ ಫೋರ್ ಫೈವ್, ಮೈನಸ್ ಸಿಕ್ಸ್ ಟ್ವೆಲ್ವ್ ಫಿಫ್ಟೀನ್, ಟ್ವೆಲ್ವ್ ಮೈನಸ್ ಟ್ವೆಂಟಿ ಫೋರ್ ಮೈನಸ್ ಥರ್ಟಿ. ಇಕ್ವೇಷನ್ ಒನ್ ಇಸ್ ಈಕ್ವಲ್ ಟು ಇಕ್ವೇಷನ್ ಟೂ. ದೇರ್ಫೋರ್ ಎ ಇಂಟು ಬಿ ಹೋಲ್ ಟ್ರಾನ್ಸ್ಪೋಸ್ ಇಸ್ ಈಕ್ವಲ್ ಟು ಬಿ ಟ್ರಾನ್ಸ್ಪೋಸ್ ಇಂಟು ಎ ಟ್ರಾನ್ಸ್ಪೋಸ್, ಹೆನ್ಸ್ ದ ಸೊಲ್ಯೂಷನ್. ಅರ್ಥ ಆಗಿದೆಯಾ? ದೆನ್ ನೆಕ್ಸ್ಟ್ ಪ್ರಾಬ್ಲಮ್, ನೆಕ್ಸ್ಟ್ ಪ್ರಾಬ್ಲಮ್ ಫೈಂಡ್ ದ ವ್ಯಾಲ್ಯೂ ಆಫ್ ಎಕ್ಸ್ ಆ್ಯಂಡ್ ವೈ ಅಂತ ಕೇಳಿದ್ದಾರೆ. ಫೈಂಡ್ ದ ವ್ಯಾಲ್ಯೂ ಆಫ್ ಎಕ್ಸ್ ಆ್ಯಂಡ್ ವೈ,
find the value of x and y. They have given that the matrix 3 minus 2, 4, 3 into xy is equal to 6, 2. ಅಂತ ಹೇಳಿದ್ದಾರೆ ರೈಟ್ ಸೊ ಏನು ಮಾಡಬೇಕು ಅಂತಂದರೆ ಸೊ ಮೊದಲನೇ ಮ್ಯಾಟ್ರಿಕ್ಸ್ 3 - 2 - 4 - 3 ಎಕ್ಸ್ ವೈ ಕೊಟ್ಟಿದ್ದಾರೆ ಇಸ್ ಈಕ್ವಲ್ ಟು 6 ಮತ್ತು 2 ಸೊ ಈ ಮ್ಯಾಟ್ರಿಕ್ಸನ್ನು ಈ ಮ್ಯಾಟ್ರಿಕ್ಸ್ ಜೊತೆ ಮಲ್ಟಿಪ್ಲೈ ಮಾಡಬೇಕು ಮಲ್ಟಿಪ್ಲೈ ಮಾಡಿ ಬಂದ ರಿಸಲ್ಟೆಂಟ್ ಆನ್ಸರನ್ನು 6 ಮತ್ತು 2 ಏನೆಲ್ಲರ ಮ್ಯಾಟ್ರಿಕ್ಸ್ ಕೊಟ್ಟಿದ್ದಾರಲ್ಲ ಆ ಮ್ಯಾಟ್ರಿಕ್ಸ್ ಜೊತೆ ಈಕ್ವೇಟ್ ಮಾಡಬೇಕು ಫಸ್ಟ್ ಈ ಎರಡು ಮ್ಯಾಟ್ರಿಕ್ಸನ್ನು ನಾವೇನು ಮಾಡಬೇಕು ಮಲ್ಟಿಪ್ಲೈ ಮಾಡಬೇಕು ಸೊ ಫಸ್ಟ್ ರೋ ಇಸ್ ಮಲ್ಟಿಪ್ಲೈಡ್ ವಿತ್ ಫಸ್ಟ್ ಕಾಲಮ್ ಫಸ್ಟ್ ರೋ ಇಸ್ ಮಲ್ಟಿಪ್ಲೈಡ್ ವಿತ್ ಫಸ್ಟ್ ಕಾಲಮ್ ರೈಟ್ ಸೊ ಏನಾಗುತ್ತೆ ಫಸ್ಟ್ ರೋ ಇಸ್ ಮಲ್ಟಿಪ್ಲೈಡ್ ವಿತ್ ಫಸ್ಟ್ ಕಾಲಮ್ ಅಂತಂದರೆ 3 × x 3x - 2 × y - 2y ರೈಟ್ ಫಸ್ಟ್ ರೋ ಇಸ್ ಮಲ್ಟಿಪ್ಲೈಡ್ ವಿತ್ ಫಸ್ಟ್ ಕಾಲಮ್ ನೆಕ್ಸ್ಟ್ ಫಸ್ಟ್ ರೋ ಇಸ್ ಮಲ್ಟಿಪ್ಲೈಡ್ ವಿತ್ ಸೆಕೆಂಡ್ ಕಾಲಮ್ ಅಂತ ಹೇಳಲಿಕ್ಕೆ ಸೆಕೆಂಡ್ ಕಾಲಮ್ ಇಲ್ಲ ಸೊ ಹಾಗಾಗಿ ಇಷ್ಟೇ ದೆನ್ ಸೆಕೆಂಡ್ ರೋ ಇಸ್ ಮಲ್ಟಿಪ್ಲೈಡ್ ವಿತ್ ಸೆಕೆಂಡ್ ಕಾಲಮ್ ಸಾರಿ ಫಸ್ಟ್ ಕಾಲಮ್ ಸೆಕೆಂಡ್ ರೋ ಇಸ್ ಮಲ್ಟಿಪ್ಲೈಡ್ ವಿತ್ ಫಸ್ಟ್ ಕಾಲಮ್ ಸೊ 4 × x 4x + 3 × y 3y ಇಸ್ ಈಕ್ವಲ್ ಟು 6, 2 ಸೊ ಇದರ ಆರ್ಡರ್ ಏನಾಗುತ್ತೆ 2 × 1 ಆಗುತ್ತೆ ಇದರ ಆರ್ಡರ್ 2 × 1 ಇದರ ಆರ್ಡರ್ ಸಹ 2 × 1 ಎರಡು ಆರ್ಡರ್ ಸೇಮ್ ಇದ್ದಾಗ ನಾವೇನು ಮಾಡ್ಬೋದು ಆ ಎರಡು ಮ್ಯಾಟ್ರಿಕ್ಸನ್ನು ಈಕ್ವೇಟ್ ಮಾಡ್ಬೋದು ಸೊ ಫಸ್ಟ್ ಎಲಿಮೆಂಟ್ ಇಸ್ ಈಕ್ವಲ್ ಟು ಫಸ್ಟ್ ಎಲಿಮೆಂಟ್ ಸೆಕೆಂಡ್ ಎಲಿಮೆಂಟ್ ಇಸ್ ಈಕ್ವಲ್ ಟು ಸೆಕೆಂಡ್ ಎಲಿಮೆಂಟ್ ದಟ್ ವಿ ಗೆಟ್ ಇಟ್ ಆಸ್ 3x - 2y ಇಸ್ ಈಕ್ವಲ್ ಟು 6 ಅದರ್ ಪ್ರಾಬ್ಲಮ್ ಈಸ್ 4x + 3y ಇಸ್ ಈಕ್ವಲ್ ಟು 2 ದೆನ್ ಹೌ ಟು ಸಾಲ್ವ್ ಫಾರ್ ಎಕ್ಸ್ ಆ್ಯಂಡ್ ವೈ ಇದನ್ನು ನಿಮಗೆ ಟೆಂತಲ್ಲೇ ಹೇಳಿರ್ತಾರೆ ಅಥವಾ ಲೀನಿಯರ್ ಈಕ್ವೇಷನ್ ಸೊಲ್ಯೂಷನ್ ಸೊ ಈಕ್ವೇಷನ್ 1 4 ಮಲ್ಟಿಪ್ಲೈ ಮಾಡಿ ಈಕ್ವೇಷನ್ 2 3 ಮಲ್ಟಿಪ್ಲೈ ಮಾಡಿ ಸೊ ವಿ ಗೆಟ್ 3 × 4 = 12x - 4 × 2 = 8y ಇಸ್ ಈಕ್ವಲ್ ಟು 24 ದೆನ್ 3 × 4 = 12x + 3 × 3 = 9y ಇಸ್ ಈಕ್ವಲ್ ಟು 3 × 2 = 6 ಸಬ್ಟ್ರಾಕ್ಟ್ 1 by the other ವಿ ಗೆಟ್ 12 get cancels 12x - 12x get cancels -8y - -9y that becomes -17y is equal to 24 ಅಲ್ಲಿ 6 ಹೋದರೆ 24 ಅಲ್ಲಿ 6 ಹೋದರೆ 18 24 ಅಲ್ಲಿ 6 ಹೋದರೆ 18 y is equal to 18/17 ವಿತ್ ನೆಗೆಟಿವ್ ಸೈನ್ ಸರಿನಾ ಸೊ ದೆನ್ ಈಗ ನೆಕ್ಸ್ಟ್ ಈಗ ವೈ ಬಂದಿದೆ ಎಕ್ಸ್ ಕ್ಯಾಲ್ಕುಲೇಟ್ ಮಾಡಬೇಕು ಎಕ್ಸ್ ಕ್ಯಾಲ್ಕುಲೇಟ್ ಮಾಡೋಕ್ಕೆ 3x - 2y ಇಸ್ ಈಕ್ವಲ್ ಟು 6 ಸೊ 3x - 2 × 18/17 ವಿತ್ ನೆಗೆಟಿವ್ ಸೈನ್ ಇಲ್ಲಿ ಮೈನಸ್ ಇರಲಿ ಇಲ್ಲಿ ಒಂದು ಮೈನಸ್ ಹಾಕಿ ಇಸ್ ಈಕ್ವಲ್ ಟು 6 ಸೊ 3x = 6 ಇದು ಮೈನಸ್ ಆಫ್ ಮೈನಸ್ ಪ್ಲಸ್ ಆಗಿರುತ್ತೆ ಇದು ಈ ಕಡೆ ಬಂದರೆ ಮತ್ತೆ -2 × 18/17 ರೈಟ್ ಸೊ ವಿ ಗೆಟ್ 3x = 17 × 6 - 2 × 18/17 ಸೊ ವಿ ಗೆಟ್ 3x = 17 6 2 - 36/17 3x = 100 ಅಲ್ಲಿ 30 ಹೋದರೆ 70 72 6 ಹೋದರೆ 70 17 4 ಹೋದರೆ 66/17 3 × 1 = 3 × 2 = 2 x = 22/17
x is equal to 22 divided by 17 and y is equal to minus 18 divided by 17. Hence the solution. Artha agidya? Next. Another problem. Find the value of x and y antane kelidare. Same. Minus 2, 3, 1, 5 is multiplied with x, y is equal to minus 27, 20. So, similar type ali maata hogi. First row is multiplied with first column, minus 2x plus 3y, modalna element. Next, x plus 5y. Multiplication is equal to minus 27, matte 20. So, simplify maata bani. So, first element anna, first element jada equate maadi, minus 2x plus 3y is equal to minus 27, x plus 5y is equal to 20. So, equation 2 anna, multiply by 2 maadare saaku. So, ivaradu equate aagibidutte. Elladannu multiply maadodu beda. So, we get minus 2x plus 3y is equal to minus 27. Adana 2 inda multiply maadare, 2x plus 10y is equal to 40. Add these two equations. Ekandre alli negative sign irodrinda eradannu add maadi. Add maadidre ivaradu cancel agutte. So 3y plus 10y, 13y is equal to, so minus 27 plus 40. So 27 plus 3, 30, andre 13 uliyate, y is equal to 1. Here y is equal to 1. Substitute it into equation number 1. Equation 1 ige substitute madana, minus 2x plus 3 into 1 is equal to minus 27. Minus 2x is equal to minus 27, minus 3, minus 30 agate. X is equal to minus minus cancel adre 15 agate. So x is equal to 15 and y is equal to 1. Artha agidya? So this is about the transpose of a matrix. Next class alli symmetric and skew symmetric matrix bage study maadana.